Magalu Janaki, Magalu Janaki. ಕೋರ್ಟಲ್ಲಿ ಮೊನ್ನೆ ಕ್ರಾಸ್ ಎಕ್ಸಾಮಿನೇಷನ್ ಮಾಡಿದ ಮೇಲೆ ಕುತ್ತಿಗೆವರೆಗೂ ಬಂತು ಅಂತ ನಿಮ್ಗೆ ಅರ್ಥ ಆಯಿತು. ರಾಜಿ ಅಂತ ಓಡ್ ಬಂದಿದ್ದೀರಿ. ಏನು ರಾಜಿ ಅಂದ್ರೆ? ಸಂಜನಾ ಅವರು ದೊಡ್ಡ ಮನ್ಸು ಮಾಡಿ ಒಪ್ಕೊಳ್ಳೋದಾದ್ರೆ ಅವರು ನನ್ನ ಹೆಂಡತಿ ಅಂತ ಒಪ್ಕೊಳ್ತೀನಿ, ಇಂಚರ ನನ್ನ ಮಗು ಅಂತ ಒಪ್ಕೊಳ್ತೀನಿ. ಪೇಪರ್ಗಳಲ್ಲಿ ಚಾನೆಲ್ಗಳಲ್ಲಿ ಹೇಳಿಕೆ ಕೊಡ್ತೀನಿ. ನನ್ನ ಆಸ್ತಿಲಿ ದುಡ್ಡಲ್ಲಿ ಅರ್ಧ ಅವ್ರ ಹೆಸರಲ್ಲಿ ಮಾಡ್ತೀನಿ. ಸೌತ್ ಆಫ್ರಿಕಾ ಕರ್ಕೊಂಡೋಗಿ ಅಲ್ಲಿ ಸಂಸಾರ ಮಾಡ್ತೀನಿ. ಅದಕ್ಕೆ ಸಂಜನಾ ಒಪ್ಕೊಳ್ಳದೇ ಇದ್ರೆ ಅವ್ರಿಗೆ 10 ಕೋಟಿ ರೂಪಾಯಿ ಕೊಡ್ತೀನಿ. ಅದಕ್ಕೆ ಬದಲಾಗಿ ಅವರು ನನ್ನ ಮೇಲೆ ಹಾಕಿರೋ ಕ್ರಿಮಿನಲ್ ಕೇಸ್ನ ವಾಪಸ್ ತಗೊಂಡು ರಾಜಿ ಆಗಬೇಕು. ಅಲ್ಲಿ ರಾಜಿ ಆಗೋಕೆ ಸಾಧ್ಯ ಇಲ್ಲದೆ ಇರುವಂತ ಸೆಕ್ಷನ್ಗಳಿದೆ, ಫೋರ್ಜರಿ ಮುಂತಾದ್ದೆಲ್ಲ. ಅದಕ್ಕೆ IO ಇನ್ವೆಸ್ಟಿಗೇಷನ್ ಡ್ರಾಪ್ ಮಾಡಿದ್ರೆ ಸಾಕಾಗೋದಿಲ್ಲ. ಅದಕ್ಕೆ ಸೆಕ್ಷನ್ 321 ನಲ್ಲಿ ಗೌರ್ಮೆಂಟ್ನವರು ಕೇಸ್ ವಾಪಸ್ ತಗೋಬೇಕಾಗುತ್ತೆ, ಅದನ್ನ ಕೋರ್ಟ್ಗೆ ಇನ್ಫಾರ್ಮ್ ಮಾಡಬೇಕಾಗತ್ತೆ. ಆಯ್ತು, ನನಗಿಷ್ಟ ಇಲ್ಲ ಕಣ್ರಿ. ಆದರೆ ಸಂಜನಾ ಅವ್ರಿಗೆ ಇಷ್ಟ ಇದ್ರೆ, ಗಂಡ ಹೆಂಡತಿ ಫ್ಯಾಮಿಲಿ. ಆಯ್ತು, ನಿಮ್ಮ ಸ್ನೇಹಿತರು ಭಾರ್ಗವರಿದ್ದಾರಲ್ಲ ಹೋಮ್ ಮಿನಿಸ್ಟ್ರು, ಅವ್ರಿಗೆ ಹೇಳಿ ಅವ್ರು ಡ್ರಾಪ್ ಮಾಡಿಸ್ತಾರೆ. ಅವ್ರಿಗೆ ಸಂಬಂಧಿಸಿದ್ದೆ ತಾನೆ. ಹಾಗೆ ಮಾಡಿದ್ರೆ ಸಂಜನಾ ಅವರು ಕೋರ್ಟಲ್ಲಿ ಅದನ್ನು ಚಾಲೆಂಜ್ ಮಾಡ್ಬೋದಂತೆ, ಶೀಲಾಭೂಷಣ್ ಅವ್ರು ಹೇಳಿದ್ರು. ಹೌದು, ಅದಕ್ಕೆ ಸಂಜನಾ ಅವ್ರ ಒಪ್ಪಿಗೆಯಿಂದನೇ ಈ ಕೇಸಲ್ಲಿ ರಾಜಿಯಾಗಿ ಡ್ರಾಪ್ ಮಾಡಿಸ್ಬೇಕಾಗತ್ತೆ. ಮಾಡಿಸಿ, ಅದಕ್ಕೆ ನನ್ನ ಒಪ್ಪಿಗೆ ಬೇಕಾಗಿಲ್ಲ, ಪ್ರಾಸಿಕ್ಯೂಟರ್ದು. ಹಾಗಲ್ಲ ಸರ್, ತಾವು ಸಂಜನಾ ಅವ್ರಿಗೆ ಒಂದು ಮಾತು ಹೇಳಿದ್ರೆ ಒಪ್ತಾರೆ, ನಾನು ಹೇಳಿದ್ರೆ ಒಪ್ತಾರೋ ಇಲ್ವೋ ಗೊತ್ತಿಲ್ಲ. ನೀವು ಒಪ್ಪಿದ್ರೆ ಅವ್ರಿಗೂ ಒಂದು ದಾರಿ ಆಗುತ್ತೆ ಸರ್. ರೀ ಪೂರಣ್ ವೈಭವ್ ರೀ, ನನ್ನ ಕೋಪ ತರಿಸ್ಬೇಡಿ. ನಾನೇನು ದಳ್ಳಾಳಿನೇನ್ರಿ? ನಿಮ್ಮ ಪರವಾಗಿ ಹೋಗಿ ಸಂಜನಾ ಅವ್ರ ಮನೆಯಲ್ಲಿ ಇವ್ರು ರಾಜಿ ಮಾಡ್ಕೊಳ್ತಾರಂತೆ ಒಪ್ಕೊಳ್ಳಿ ಅಂತ ನಿಮ್ಮ ಪರವಾಗಿ ಹೇಳೋದಕ್ಕೆ. ನಾನು ಲಾಯರ್, ನಿಮ್ಮ ಪರವಾಗಿ ಹಾಗೆಲ್ಲ ಬಂದು ಹೇಳೋಕ್ಕಾಗಲ್ಲ. ಅದು ನನಗೆ ಸಂಬಂಧಪಟ್ಟಿದ್ದಲ್ಲ. ನೋಡ್ರಿ, ಹೋಗಿ ಸಂಜನಾ ಅವ್ರ ಹತ್ರ ನೀವೇ ಮಾತಾಡಿ, ಅವ್ರು ಒಪ್ಕೊಂಡ್ರೆ ರಾಜಿ ಆಗಿ. ನನಗೂ ಇದಕ್ಕೂ ಸಂಬಂಧ ಇಲ್ಲ. ಸಂಜನಾಗೆ ನೀವೇ ದಾರಿ ತೋರಿಸ್ತಾ ಇರೋದು ಅನ್ನೋ ಥರ ಮಾತಾಡೋದಕ್ಕೂ ಬರಬೇಡಿ. ನೀವೊಬ್ಬರೇ ಅಲ್ಲ, ಮೇಲೆ ಇನ್ನೊಬ್ಬ ಕೂತಿದ್ದಾನೆ ದಾರಿ ತೋರಿಸೋದಕ್ಕೆ. ನೀವು ಯಾವ ದೊಡ್ಡ ಮನುಷ್ಯನೂ ಅಲ್ಲ. ಚಂಚಲ ಅವರೇ, ಬರೋದಕ್ಕೆ ಹೇಳಿದ್ರಂತೆ? ಹೌದು ಮೀರಾ ಅವರೇ, ನಿಮ್ ಹತ್ರ ಸ್ವಲ್ಪ ಮಾತಾಡ್ಬೇಕಿತ್ತು, ಬನ್ನಿ ಕೂತ್ಕೊಳ್ಳಿ. ಹೇಗಿದ್ದೀರಾ? ಚೆನ್ನಾಗಿದ್ದೀನಿ ಚಂಚಲ ಅವರೇ, ಹೇಳಿ ಏನ್ ವಿಷಯ? ನಮ್ಮ ಹಾಸ್ಪಿಟಲ್ ಕಡೆ ಹೋಗಿದ್ರಾ? ಹಾ, ನಾನು ಬಾರ್ಗಿ ಸರ್ ಹೋಗಿದ್ವಿ, ತುಂಬಾ ಚೆನ್ನಾಗಿ ಬರ್ತಿದೆ. ಅದಕ್ಕೆ ಮೆಡಿಕಲ್ ಸ್ಟಾಫ್ನೆಲ್ಲ ಎಕ್ಸ್ಪರ್ಟ್ಸ್ ಕೈಲಿ ಸೆಲೆಕ್ಟ್ ಮಾಡಿಸ್ತಾ ಇದ್ದೀನಿ. ಒಬ್ರು ಮಾರ್ಕೆಟಿಂಗ್ ಮ್ಯಾನೇಜರ್ ತರ ಬೇಕಿತ್ತು, ಅವ್ರು ನಂಗೆ ಪರ್ಸನಲ್ ಸೆಕ್ರೆಟರಿ ತರನೂ ಇರಬೇಕು. ಸಿಗದೆ ಏನು ಚಂಚಲ ಅವರೇ, ಸಿಗ್ತಾರೆ. ಈ ಕಾಲದಲ್ಲಿ ಮಾರ್ಕೆಟಿಂಗ್ ಇಲ್ಲದೆ ಏನೂ ನಡೆಯಲ್ಲ, ಅದು ನಿಮಗೂ ಗೊತ್ತು. ಯು ಡೋಂಟ್ ವರಿ ಚಂಚಲ ಅವರೇ, ನಂಗೆ ತುಂಬ ಜನ ಮಾರ್ಕೆಟಿಂಗ್ ಮ್ಯಾನೇಜರ್, ಮಾರ್ಕೆಟಿಂಗ್ ಅನಾಲಿಸ್ಟ್ ಅವ್ರು ಗೊತ್ತಿದ್ದಾರೆ.
ಅವ್ರಿಗೆ ಒಳ್ಳೆ ಎಕ್ಸ್ಪೀರಿಯನ್ಸ್ ಕೂಡ ಇದೆ. ಅವ್ರನ್ನ ನಮ್ಮ ಹಾಸ್ಪಿಟಲ್ಗೆ ಕರ್ಸ್ಕೊಳ್ಳೋಣ ಚಂಚಲ್ ಅವರೇ. ಅವ್ರು ಕೆಲಸ ಮಾಡ್ತಿರೋ ಕಂಪ್ನಿಗಿಂತ ನಾವು ಜಾಸ್ತಿ ಸ್ಯಾಲ್ರಿ ಕೊಟ್ರೆ ಅವ್ರು ಖಂಡಿತ ಬರ್ತಾರೆ. ನಾನು ಇಂಟರ್ವ್ಯೂಗೆ ಅರೇಂಜ್ ಮಾಡ್ತೀನಿ. ಐ ಥಿಂಕ್ ಎಕ್ಸ್ಪೀರಿಯನ್ಸ್ ಇರೋರ್ಗಿಂತ ಫ್ರೆಶ್ ಕ್ಯಾಂಡಿಡೇಟ್ಸ್ನ ತಗೊಂಡ್ರೆ ಒಳ್ಳೇದು ಅಂತ ನಂಗನ್ಸುತ್ತೆ. ಫ್ರೆಶ್ ಕ್ಯಾಂಡಿಡೇಟ್ಸ್ ಆದ್ರೆ ಹೊಸ ಥಾಟ್ಸ್ ಇರುತ್ತೆ, ಕ್ರಿಯೇಟಿವ್ ಆಗಿ ಕೆಲಸ ಕೂಡ ಮಾಡ್ತಾರೆ. ನಮ್ಮ ಇಂಟರ್ವ್ಯೂಲಿ ಫ್ರೆಶ್ ಕ್ಯಾಂಡಿಡೇಟ್ಸ್ಗೆ ಜಾಸ್ತಿ ಪ್ರಿಫರೆನ್ಸ್ ಕೊಡೋಣ ಅಂತ. ಸೊ ಅರೇಂಜ್ ಅನ್ ಇಂಟರ್ವ್ಯೂ. ದಟ್ಸ್ ಓಕೆ ಚಂಚಲ್ ಅವರೇ, ನೈಸ್ ಡಿಸಿಷನ್. ಏನ್ ಕ್ವಾಲಿಫಿಕೇಶನ್ ಇರಬೇಕು ಅಂತ ನೀವು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ? ಮಾಸ್ಟರ್ಸ್ ಇನ್ ಮಾರ್ಕೆಟಿಂಗ್ ಅಥವಾ ಬ್ಯಾಚುಲರ್ಸ್ ಆದ್ರೂ ನಂಗೋಕೆ. ನಂಗವ್ರ ಸ್ಕಿಲ್ಸ್ ಮತ್ತೆ ಕಮ್ಯುನಿಕೇಶನ್ ಮುಖ್ಯ, ನಾಟ್ ದೇರ್ ಡಿಗ್ರಿ. ನಂಗವರು ಸೆಕ್ರೆಟರಿ ತರನೂ ಇರಬೇಕಾಗತ್ತೆ. ಬದುಕಿನ ಬಗ್ಗೆ ನನ್ನ ಆಟಿಟ್ಯೂಡ್ ನಿಮ್ಗೆ ಗೊತ್ತಲ್ಲ, ನಾನು ಸ್ವಲ್ಪ ಇಮೋಷನಲ್. ಪರ್ಸನಲ್ ಸಂಬಂಧಗಳಿಗೆ, ಮನುಷ್ಯತ್ವಕ್ಕೆ ಹೆಚ್ಚು ಬೆಲೆ ಕೊಡೋಳು. ಅದಕ್ಕೆ ಅಡ್ಜಸ್ಟ್ ಆಗೋಂಥವ್ರು ಬೇಕು. ಯಾರಾದರೂ ಅನುಕೂಲ ಇಲ್ಲದೇ ಇರೋ ಫ್ಯಾಮಿಲಿ ಹೆಣ್ಮಗಳಾದ್ರೆ ವಾಸಿ. ಸರಿ ಚಂಚಲ್ ಅವರೇ, ಕೆಲವು ನ್ಯೂಸ್ ಕ್ಲಾಸಿಫೈಡ್ ಆ್ಯಂಡ್ ಟ್ರಸ್ಟೆಡ್ ಎಂಪ್ಲಾಯ್ಮೆಂಟ್ ಏಜೆನ್ಸಿಗಳಿಗೆ ಇನ್ಫಾರ್ಮೇಷನ್ನ ಪಾಸ್ ಮಾಡ್ತೀನಿ. ಹಾಗೆ ನಮ್ಮ ಹಾಸ್ಪಿಟಲ್ ವೆಬ್ಸೈಟ್ನಲ್ಲೂ ಇದ್ರ ಅಪ್ಲಿಕೇಶನ್ನ ಹಾಕೋಣ. ಓಕೆ ಫೈನ್. ನಮ್ಮ ಎಚ್ ಆರ್ ಟೀಮ್ ಅವ್ರಿಗೆ ಇದ್ರ ಬಗ್ಗೆ ತಿಳಿಸ್ಬಿಡಿ. ಇಂಟರ್ವ್ಯೂನಲ್ಲಿ ನಾನು ಪಪ್ಪ ಇರ್ತೀವಿ, ಇಲ್ಲೇ ಮನೇಲಿ ಮಾಡ್ಬಿಡೋಣ. ಬೇರೆ ಕಡೆ ಆದ್ರೆ ಪಪ್ಪ ಬರೋದಿಲ್ಲ. ಓಕೆ, ಐ ಮೇಕ್ ಆಲ್ ದ ಅರೇಂಜ್ಮೆಂಟ್ಸ್. ಮೇಡಮ್, ನೀವು ಜಾನಕಿ ಭಾರ್ಗಿಯವರಲ್ವಾ? ಹೌದು. ನೀವು? ನಾನು ಉಜ್ವಲ ಶೇಖರ್ ಅಂತ. ನನಗ್ ನಿಮ್ ಪರಿಚಯ ಚೆನ್ನಾಗೇ ಇದೆ, ನಿಮಗ್ ನನ್ ಪರಿಚಯ ಇಲ್ಲ. ಹೌದು, ನನಗ್ ನಿಮ್ ಪರಿಚಯ ಇಲ್ಲ. ಪರವಾಗಿಲ್ಲ ಮೇಡಮ್, ನಾನ್ ಪರಿಚಯ ಇಲ್ಲದೆ ಹೋದ್ರು ನಮ್ ತಂದೆ ಸೋಮಶೇಖರ್ ಜಾಜಿ ಕಟ್ಟೆಯವ್ರ ಪರಿಚಯ ನಿಮಗ್ ಚೆನ್ನಾಗೇ ಇರುತ್ತೆ. ಸೋಮಶೇಖರ್ ಜಾಜಿಕಟ್ಟೆಯವರು ಅಂದ್ರೆ ನನಗೆ ಸದ್ವಿದ್ಯಾ ಮಂದಿರ ಶಾಲೆಯಲ್ಲಿ ಕನ್ನಡ ಮೇಷ್ಟ್ರ ಆಗಿದ್ರು ಅವರಾ? ಹೌದು ಮೇಡಮ್, ಅವರೇ. ಬನ್ನಿ, ಒಳಗಡೆ ಕೂತ್ಕೊಂಡು ಮಾತಾಡೋಣ. ಬನ್ನಿ ಕೂತ್ಕೊಳ್ಳಿ. ಏನ್ ತಗೊಳ್ತೀರಾ, ಕಾಫಿ ಟೀ? ಏನು ಬೇಡ ಮೇಡಮ್, ಥ್ಯಾಂಕ್ ಯು. ಮತ್ತೆ ಹೇಗಿದ್ದಾರೆ ಮೇಸ್ಟ್ರು? ಪರವಾಗಿಲ್ಲ ಮೇಡಮ್. ಅಮ್ಮ 10 ವರ್ಷದಿಂದ ಹೋಗ್ಬಿಟ್ರು. ಸಾರಿ, ಹೇಳಿ ಏನ್ ವಿಷಯ? ಅಪ್ಪಂಗೆ ನಿಮ್ ಬಗ್ಗೆ ಬಹಳ ಹೆಮ್ಮೆ ಇದೆ. ನೀ ಪೊಲೀಸ್ ಆದ್ರಿ ಅಂತ ಪೇಪರ್ ಅಲ್ಲಿ ಬಂದಾಗ ನನಗ್ ತೋರಿಸಿ ಸಂಭ್ರಮ ಪಟ್ಟಿದ್ರು. ನನ್ಗೆ ನಿಮ್ಮಿಂದ ಒಂದು ಸಹಾಯ ಆಗ್ಬೇಕು ಮೇಡಮ್. ಏನ್ ಹೇಳಿ? ನಿಮ್ ತಂಗಿ ಚಂಚಲ್ ಅವ್ರ ಹೊಸ ಆಸ್ಪತ್ರೆಗೆ ಒಂದು ಮಾರ್ಕೆಟಿಂಗ್ ಮ್ಯಾನೇಜರ್ ಕೆಲಸದ ಓಪನಿಂಗ್ ಬಗ್ಗೆ ಪೇಪರ್ ಅಲ್ಲಿ ಆಡ್ ಹಾಕಿದ್ದಾರೆ. ನಾನು ಬ್ಯಾಚುಲರ್ಸ್ ಇನ್ ಮಾರ್ಕೆಟಿಂಗ್ ಮ್ಯಾನೇಜ್ಮೆಂಟ್ ಮಾಡಿದ್ದೀನಿ ಮೇಡಮ್. ಆ ಕೆಲ್ಸಕ್ಕೆ ನನ್ನ ಹೆಸರು ರೆಫರ್ ಮಾಡಿದ್ರೆ ತುಂಬಾ ಹೆಲ್ಪ್ ಆಗ್ತಿತ್ತು ಮೇಡಮ್. ತಿಂಗಳಿಗೆ ಸಂಬಳ ಅಂತ ಬರುತ್ತೆ, ಅಪ್ಪನ ಟ್ರೀಟ್ಮೆಂಟ್ಗೂ ಸಹಾಯ ಆಗುತ್ತೆ ಮೇಡಮ್, ಪ್ಲೀಸ್. ಅಯ್ಯೋ, ಅದಕ್ಕೆ ಯಾಕೆ ಕೈ ಮುಗಿದಿರಾ? ಇಂಟರ್ವ್ಯೂ ಯಾವಾಗಿರೋದು? ಇನ್ನೆರಡು ದಿನದಲ್ಲಿ ಮೇಡಮ್.
ಸರಿ, ನಾನು ಚಂಚಲನ ಹತ್ರ ಮಾತಾಡಿ ನಿಮಗೆ ಕೆಲಸದ ಅವಶ್ಯಕತೆ ಇದೆ ಅಂತ ಹೇಳಿ ನೋಡ್ತೀನಿ. ತುಂಬ ಥ್ಯಾಂಕ್ಸ್ ಮೇಡಮ್. ಸರಿ. ಹಲೋ ಚಂಚಲ. ಹೇಳಕ್ಕ, ಹೇಗಿದ್ಯಾ? ನಾನು ಚೆನ್ನಾಗಿದ್ದೀನಿ. ಚಂಚಲ, ನಿನ್ನ ಹತ್ರ ಒಂದು ಫೇವರ್ ಕೇಳೋಣ ಅಂತ ಫೋನ್ ಮಾಡಿದೆ. ಏನಕ್ಕ? ಆಸ್ಪತ್ರೆಗೆ ಮಾರ್ಕೆಟಿಂಗ್ ಮ್ಯಾನೇಜರ್ ಬೇಕಾಗಿದ್ದಾರೆ ಅಂತ ಆ್ಯಡ್ ಕೊಟ್ಟಿದ್ಯಂತೆ ಪೇಪರಲ್ಲಿ. ಹಾ ಹೌದು. ಯಾಕಕ್ಕ, ಪೊಲೀಸ್ ಕೆಲಸ ಬೇಜಾರಾಗೋಯ್ತಾ? ನೀನು ಮಾರ್ಕೆಟಿಂಗ್ ಮ್ಯಾನೇಜರ್ ಕೆಲಸ ಮಾಡೋಣ ಅಂತನಾ? ತರಲೆ, ಉಜ್ವಲ ಅನ್ನೋರು ನನ್ನ ಹುಡ್ಕೊಂಡು ಬಂದಿದ್ರು. ಸದ್ವಿದ್ಯಾ ಮಂದಿರ ಸ್ಕೂಲಲ್ಲಿ ಓದ್ತಾ ಇರ್ಬೇಕಾದ್ರೆ ಅವ್ರ ತಂದೆ ನನಗೆ ಕನ್ನಡ ಮೇಷ್ಟ್ರ ಆಗಿದ್ರು, ಸೋಮಶೇಖರ್ ಜಾಜಿಕಟ್ಟೆ ಅಂತ. ಪಾಪ, ಮನೇಲಿ ಯಾರೂ ಇಲ್ಲ, ಉಜ್ವಲದೇ ಜವಾಬ್ದಾರಿ. ನೀನು ಉಜ್ವಲಾಗೆ ಆ ಕೆಲಸ ಕೊಡೋಕ್ಕಾಗುತ್ತಾ ಅಂತ ನೋಡು. ಅವರು ಬ್ಯಾಚುಲರ್ಸ್ ಇನ್ ಮಾರ್ಕೆಟಿಂಗ್ ಮ್ಯಾನೇಜ್ಮೆಂಟ್ ಮಾಡ್ಕೊಂಡಿದ್ದಾರಂತೆ. ಅದಕ್ಕೆ ರಿಕ್ವೆಸ್ಟ್ ಯಾಕೆ ಮಾಡ್ಕೊಳ್ತೀಯಾ? ನೀನು ಹೇಳಿದ್ಮೇಲೆ ಮುಗ್ದೋಯ್ತು. ಅವ್ರಿಗೆ ಇಂಟರ್ವ್ಯೂನು ಬೇಡ, ಹಾಗೆ ತಗೊಳ್ತೀನಿ. ಹಾಗಲ್ಲ ಚಂಚಲ, ಉಜ್ವಲ ಅದಕ್ಕೆ ಸರಿ ಹೋಗ್ತಾರೆ. ಅದೇ ಜಾನಕಿ, ಇದೇನು ಇಷ್ಟು ಬೇಗ ಇದ್ದಿದ್ಯಾ? ಇನ್ನು 4 ಗಂಟೆ. 7 ಗಂಟೆಗೆ ಫ್ಲೈಟ್ ಅಮ್ಮ, ನಾನು 5:30 ಏರ್ಪೋರ್ಟ್ ಅಲ್ಲಿ ಇರ್ಬೇಕು. ನೀವ್ ಯಾಕೆ ಇಷ್ಟು ಬೇಗ ಇದ್ರಿ? ಇವನ್ ಇದ್ದೇನೆ ಬರ್ತಾ ಇರ್ಲಿಲ್ಲ, ನೀರ್ ಕುಡಿಯೋಣ ಅಂತ ಇದ್ದೆ. ಎಲ್ಲಿಗೆ ಹೋಗ್ತಾ ಇದೀಯಾ? ಬಾಂಬೆಗೆ ಹೊರಟಿದ್ದೀನಿ. ಬಾಂಬೆಗ? ಅದೇನು? ಈ ಸರಿ ಮಾಡರ್ನ್ ಟೆರರಿಸಂ ಬಗ್ಗೆ ಒಂದ್ ವರ್ಕ್ಶಾಪ್ ಆಗ್ತಿದೆ ಬಾಂಬೆಲಿ. ನಮ್ಮ ಡಿವಿಷನ್ ಅಲ್ಲಿ ನನ್ನನ್ನ ಆಯ್ಕೆ ಮಾಡಿದ್ದಾರೆ. ಎಷ್ಟು ದಿನ? 2 ದಿನ ಅಮ್ಮ. ಇವತ್ತು ಹೋಗಿ ನಾಳೆ ಸಂಜೆ ಬಂದ್ಬಿಡ್ತೀನಿ. ಈ ನಡುವೆ ಶಾಂತರಾಜು ಮಾವ ಬಂದಿಲ್ಲ ಅಲ್ವಾ ಅಮ್ಮ? ಹ್ಮ್, ಮೊನ್ನೆ ಒಂದಿನ ಫೋನ್ ಮಾಡಿದ್ರು. ಯಾವ್ದೋ ಜೋಗಿಗಳ ಗುಂಪು ಸಿಕ್ಕಿದೆಯಂತೆ. ಅವ್ರು ತತ್ವಪದ ಹಾಡ್ತಾರಂತೆ, ತತ್ವಜ್ಞಾನ ಹೇಳ್ತಾರಂತೆ. ಈಗ ಮನಸ್ಸು ಸ್ವಲ್ಪ ತಿಳಿಯಾಗಿದೆ ಅಂತಂದ್ರು. ಮನೆಗೂ ಒಂದ್ಸತಿ ಬರ್ತೀನಿ ಅಂದ್ರು. ಇರು, ನೀನು ಕಾಫಿ ಮಾಡ್ತಿರ್ತೀನಿ.
ಅಮ್ಮ ನಾನೇನು ಹೊರಡ್ತೀನಿ, ವೆಹಿಕಲ್ ಬಂತು ಅನ್ಸುತ್ತೆ. ಜಾನಕಿ, ತಪ್ಪು ತಿಳ್ಕೊಳ್ದೆ ಹೋದ್ರೆ ನಿನ್ನಿಂದ ಒಂದು ಸಹಾಯ ಆಗಬೇಕಿತ್ತು. ಏನಮ್ಮ? ಕೈಯಲ್ಲಿ ಒಂದು ರೂಪಾಯಿ ಇಲ್ಲ, ರಂಜಿತ್ ಹತ್ರನೂ ದುಡ್ಡಿಲ್ವಂತೆ. ನೆನ್ನೆ ನನ್ನ ಹತ್ರ 500 ರೂಪಾಯಿ ತಗೊಂಡು ಹೋದ, ಸಂಜನ ಹತ್ರನೂ ಇಲ್ವಂತೆ. ಇನ್ ಪಬ್ಬಿ ಕೆಲಸ ಕಳ್ಕೊಂಡು ಕೂತಿದ್ದಾನೆ, ಇಂಚರ ಶಿವು ಕಳ್ಕೊಂಡ್ಬಿಟ್ಟಿದ್ದಾಳೆ ಎಲ್ಲೋ ಆಟಕ್ಕೆ ಹೋದಾಗ. ಅವಳಿಗೆ ಹೊಸ ಶಿವು ಕೊಡಿಸ್ಬೇಕು. ತಗೊಳೆ. ಶಾವಿಗೆ ಪಾಯಸ. ಥ್ಯಾಂಕ್ ಯು ದೇವಕಿ ಅವರೇ. ಹೇಳಿ, ಯಾರು? ನಾನು ಗೌತಮ್, ಸಂಜನ ಅವ್ರ ಹಸ್ಬೆಂಡು. ನೀವು ಸಂಜನ ಅವ್ರ ತಮ್ಮ ಪ್ರಭಂಜನ್ ಅಲ್ವಾ? ಹರಿದ್ವಾರದಲ್ಲಿ ಮದುವೆಗೆ ಬಂದಿದ್ರಿ. ಸಂಜನ ಅವ್ರ ಹಸ್ಬೆಂಡಾ? ಸಂಜನ ಅವ್ರ ಹಸ್ಬೆಂಡ್ ಗೌತಮ್ ಬಹಳ ದಿನಗಳ ಹಿಂದೆ ಹಿಮಪಾತದಲ್ಲಿ ಸತ್ತೋಗ್ಬಿಟ್ರಲ್ಲ. ನೀವ್ಯಾರು? ಹಾ, ಏನ್ ಬೇಕು ಹೇಳಿ. ಸಂಜನ ಅವ್ರು ಇದಾರ? ಇದ್ದಾರೆ, ಆದ್ರೆ ಅವ್ರನ್ನ ಕರೆಯಕ್ಕಾಗಲ್ಲ, ಸಾರಿ. ಐ ಕ್ಯಾನ್ ಅಂಡರ್ಸ್ಟ್ಯಾಂಡ್. 2 ನಿಮಿಷ ಒಳಗೆ ಬರ್ಬೋದಾ? ಯಾರೋ ಅದು ಪಬ್ಬಿ? ಯಾರ? ಗೌತಮ್ ಅಂತೆ. ಸಂಜನ ಗಂಡ ಅಂತ ಹೇಳ್ತಿದ್ದಾರೆ. ಸಂಜನ ಗಂಡ ಸತ್ತೋಗಿದ್ದಾರೆ ಅಂತ ನಾನು ಹೇಳ್ತಿದ್ದೀನಿ. ತಾಳು ಬಂದೆ. ನಮಸ್ಕಾರ ಅಮ್ಮ. ಹಲೋ ಸಂಜನಾ.
ಏನ್ ಬೇಕು ನಿಮ್ಗೆ? ಎರಡು ನಿಮಿಷ ಸಂಜನಾ ಅವ್ರ ಜೊತೆ ಮಾತಾಡಬೇಕಾಗಿತ್ತು ನಿರಂಜನ್ ಅವರೇ. ಒಳಗ್ ಬರ್ಬೋದಾ? ಅದೇನ್ ಮಾತಾಡ್ತೀರೋ ಇಲ್ಲೇ ಮಾತಾಡಿ ಹೇಳಿ. ಅಲ್ಲ, ಅದು ಮಿಸ್ಟರ್ ಗೌತಮ್, ನಿಮ್ಮ ಹತ್ರ ಮಾತಾಡೋದಕ್ಕೆ ನನಗೇನು ಇಲ್ಲ. ವಾಟ್ ಡಿಸ್ಕಸ್ಟಿಂಗ್. ತಡೆಯಬಹುದೇ ಕಡಲ ಕಡೆಗೆ ಓಡುವಂಥ ತೊರೆಯರು? ಒಂದು ಸತ್ಯ ನೂರು ನಿತ್ಯ ತೆರೆದ ಕಣ್ಣಿನಾಡಕ್ಕೆ ಮಗಳು ಜಾನಕಿ.